ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ಏನೆಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ ಅಂದರೆ ನೀವೇ ನೋಡ್ಬೋದು. ಸೊ ಯಾರೆಲ್ಲ ಮನೇಲಿ ವಾಷಿಂಗ್ ಮಿಷಿನ್ ಇರುತ್ತೆ, ಸೊ ಅವರೆಲ್ಲ ಕೆಲವರು ಏನು ಮಾಡ್ತಾರೆ ಅಂದರೆ ಒಂದ್ಸರಿ ವಾಷಿಂಗ್ ಹಾಕಿದ್ಮೇಲೆ ಸೊ ಅದನ್ನು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ. ಅಂದರೆ ಒಳಗಡೆ ಏನು ತೇವಾಂಶ ಆಗಲಿ ಎಲ್ಲನೂ ಕ್ಲೀನ್ ಮಾಡೋದಿಲ್ಲ, ಅದನ್ನು ಪಾಡಿಗೆ ಅದು ಬಿಟ್ಬಿಡ್ತಾರೆ. ಸೊ ಅದರಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದರೆ ಲಾಂಗ್ ಟರ್ಮ್ ಡ್ಯೂರಬಿಲಿಟಿ ಬರೋದಿಲ್ಲ ನಿಮಗೆ ವಾಷಿಂಗ್ ಮಿಷಿನ್ನು. ಸೊ ಅವಾಗ ಆಫ್ ಆಗೋದು, ಇಲ್ಲ ಲೋಡ್ ಜಾಸ್ತಿ ಹೆವಿ ತಗೊಳ್ಳೋದು, ಈ ಥರ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಅಂದರೆ ನಿಮ್ಮ ಮುಂದೆ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಒಂದು ಸರಿ ವಾಶ್ ಆದಮೇಲೆ ಸೊ ಯಾವ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು ವಾಷಿಂಗ್ ಮಿಷಿನ್ನ ಅಂತ ಕಂಪ್ಲೀಟ್ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ ನೀವು. ಸೊ ಪ್ಲೀಸ್ ಫುಲ್ ವಿಡಿಯೋ ನೋಡಿ. ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನೆಲ್ಲ ನಾವು ತೋರ್ಸಕೊಟ್ಟಿದ್ದೀವಿ ಅಂತ. ಸೊ ಇದು ನಾನು ಮತ್ತು ನಮ್ಮ ಮಿಸ್ಸಸ್ ಇಬ್ಬರು ಸೇರಿ ವಿಡಿಯೋ ಮಾಡ್ತಾಯಿದ್ದೀವಿ. ಸರ್ ಒಂದು ಸರಿ ನೀವು ಬಟ್ಟೆ ಎಲ್ಲ ಹಾಕಿ ಪ್ರೋಗ್ರಾಮ್ ಎಲ್ಲ ಎಂಡ್ ಆದಮೇಲೆ ಸೊ ಅದಾದಮೇಲೆ ನಾವು ಒಂದು ಸರಿ ಬಟ್ಟೆ ಎಲ್ಲ ಹೊರಗಡೆ ತೊಗೊಂಡ್ಮೇಲೆ ಏನೆಲ್ಲ ಮಾಡಬೇಕು ಅಂದರೆ, ಸೊ ಮೊದಲನೇದಾಗಿ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ನೀವು ಹಿಂದೆಗಡೆ ಟ್ಯಾಂಕ್ ನೀರು ಕನೆಕ್ಟ್ ಮಾಡಿರ್ತೀರ ಪೈಪು. ಸೊ ಅದು ಆ್ಯಕ್ಚುಲಿ ನಿಮ್ಗೆ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಹಿಂದೆಗಡೆ ತುಂಬಾ ವೆಯ್ಟ್ ಇರೋದ್ರಿಂದ ಸೊ ಅದು ಹಿಂದೆ ಎಳೆದು ತೋರ್ಸೋಕ್ಕಾಗಲಿಲ್ಲ. ಸೊ ಅದನ್ನು ಡ್ರಮ್ಮಿಂದ ಬರೋಂಥ ಡಸ್ಟ್ ಎಲ್ಲ ಅಲ್ಲಿ ಕಲೆಕ್ಟ್ ಆಗಿರುತ್ತೆ, ಅದನ್ನು ಕ್ಲೀನ್ ಮಾಡ್ಕೋಬೇಕು ಫಸ್ಟು. ಸೊ ಅದಾದಮೇಲೆ ಎರಡನೇದು ಬಂದು, ಸೊ ಇದು ಟ್ರೈ ಬರುತ್ತಲ್ಲ, ನಾವು ಲಿಕ್ವಿಡ್ ಮತ್ತು ಪೌಡ್ರ್ ಏನೇನು ಹಾಕ್ತೀವಲ್ಲ, ಸೊ ಅದನ್ನು ಟ್ರೈನ ನಾವು ಕ್ಲೀನ್ ಮಾಡ್ಕೊತಾ ಇರಬೇಕು. ನಾವು ಇದು ಬಂದು ಲಿಕ್ವಿಡ್ ಹಾಕೋದ್ರಿಂದ ಸೊ ಅಷ್ಟೊಂದೇನು ಡಸ್ಟ್ ಆಗಿಲ್ಲ, ಅಂದರೆ ತುಂಬಾ ನೀಟಾಗಿದೆ. ಆದಷ್ಟು ನಾವು ಡೈಲಿ ಅಂದರೆ ವಾಷಿಂಗ್ ಹಾಕಿದಾಗೆಲ್ಲ ನಾವು ಕ್ಲೀನ್ ಮಾಡ್ತಾ ಇರ್ತೀವಿ. ಸೊ ಲಿಕ್ವಿಡ್ ಅದ್ರ ಬದಲು ನೀವೇನು ಪೌಡ್ರ್ ಅದನ್ನು ಹಾಕ್ತೀರ ಅಂದರೆ ತುಂಬಾ ಪೌಡ್ರ್ ಸ್ವಲ್ಪ ಇದಿರೋದ್ರಿಂದ ಸೊ ಅಲ್ಲೇ ಪೌಡ್ರ್ ಕುತ್ಕೊಂಡು ನೀರು ಬೀಳೋದ್ರಿಂದ ಆಮೇಲೆ ಅಲ್ಲೇ ಕುತ್ಕೊಂಡು ಸ್ವಲ್ಪ ಡಸ್ಟ್ ಆಗಿ ಸೊ ಆ ಪೌಡ್ರು ಸ್ವಲ್ಪ ಗಡ್ಡೆ ಕಟ್ಟೋ ಥರ ಆಗಿಬಿಡುತ್ತೆ. ಸೊ ಅವಾಗ ನಾವು ಕ್ಲೀನ್ ಮಾಡ್ತಾ ಇರಬೇಕು. ಸೊ ಅದರಿಂದ ನಿಮ್ಗೆ ಬ್ಯಾಕ್ಟೀರಿಯಾಗಳು ಎಲ್ಲ ಒಂಥರ ಫಾರ್ಮೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಫಸ್ಟ್ ಥಿಂಗ್ ಬಂದು ಒಂದು ಟ್ಯೂಬ್ ಹಿಂದೆಗಡೆ ನಾವು ಪೈಪ್ ಕನೆಕ್ಷನ್ ಕೊಡ್ತೀವಲ್ಲ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಅದಾದಮೇಲೆ ಈಗ ಟ್ರೈ ನೋಡಿದ್ವಲ್ಲ, ಟ್ರೈ ಇರೋ ಪ್ಲೇಸು ಅಷ್ಟೇ ತುಂಬಾ ಕ್ಲೀನಾಗಿ ಇಟ್ಕೋಬೇಕು. ಸೊ ನೀರು ಅದ್ಮೇಲೆ ಬಿಡೋದ್ರಿಂದ ಒಳಗಡೆ ಸೊ ತೇವಾಂಶ ಇರುತ್ತೆ ನೋಡಿ, ತೇವಾಂಶದಿಂದ ನಿಮಗೆ ಬ್ಯಾಕ್ಟೀರಿಯಾದ ಸ್ಮೆಲ್ ಬರೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಅದನ್ನು ಒಂದು ಬಟ್ಟೆಯಲ್ಲಿ ನೀವು ಕ್ಲೀನ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಅದಾದಮೇಲೆ ಥರ್ಡ್ ಪಾಯಿಂಟ್ ನೋಡ್ತೀರಾ ಅಂದರೆ, ಸೊ ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ನೀವು ಕಂಪ್ಲೀಟ್ ಟ್ಯೂಬ್ ಅಂದರೆ ಒಳಗಡೆ ಟ್ಯೂಬ್ ಬರುತ್ತಲ್ಲ, ಸೊ ಅದು ಕಂಪ್ಲೀಟ್ ಕ್ಲೀನ್ ಮಾಡ್ಕೋಬೇಕು. ಯಾವ ರೀತಿ ಅಂದರೆ, ನೀವು ಅಥವಾ ಒಳಗಡೆ ಏನಿರೋ ಇದು ಅಷ್ಟೇ, ನೀವು ಕಂಪ್ಲೀಟ್ ಏನೇ ತೇವಾಂಶ ಇದ್ದರೂ ಕಂಪ್ಲೀಟ್ ಒಂದು ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಸೊ ನಮ್ಮ ಮಿಸ್ಸಸ್ ಅವರು ಕ್ಲೀನ್ ಮಾಡ್ತಾಯಿದ್ದಾರೆ. ಸೊ ಆ್ಯಕ್ಚುಲಿ ಅವ್ರಿಗೂ ಇದ್ರ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿಲ್ಲ, ಸೊ ನಾನೇ ನಿಮಗೆ ಅದ್ರ ಹೇಳಿ ಮಾಡಿಸ್ತಾ ಇದ್ದೀನಿ. ಸೊ ಇದಾದಮೇಲೆ ನೆಕ್ಸ್ಟ್ ಇದು ಗ್ಯಾಸ್ಕೆಟ್ ಬರುತ್ತಲ್ಲ, ಸೊ ಅದರೊಳಗೆ ತುಂಬಾ ಡೇಂಜರು, ಯಾಕಂದರೆ ಅದರಲ್ಲೇ ಜಾಸ್ತಿ ತೇವಾಂಶ ಎಲ್ಲ ಕುತ್ಕೊಳ್ಳೋದು ನೋಡ್ಬೋದು. ಸೊ ಅಲ್ಲಿ ತುಂಬಾ ಡಸ್ಟ್ ಎಲ್ಲ ಡಸ್ಟ್ ಎಲ್ಲ ಬಂದು ಕುತ್ಕೊಂಡಿರುತ್ತೆ. ಸೊ ಆ ಡಸ್ಟ್ನ ಎಲ್ಲ ನೀವು ಕ್ಲೀನ್ ಮಾಡ್ಕೋಬೇಕು ಫಸ್ಟ್ ಥಿಂಗು. ಸೊ ತುಂಬಾ ಮೇಲೆ 4 ಸರ್ಕಲ್ ಟೈಪ್ ಇದೆಯಲ್ಲ, ಮೇಲೆಲ್ಲ ಡಸ್ಟ್ ಎಲ್ಲ ಕೆಳಗಡೆ ಬರುತ್ತೆ, ಯಾಕಂದರೆ ರೌಂಡ್ ಶೇಪ್ ಆಗೋದ್ರಿಂದ. ಸೊ ಅದಾದ ಕ್ಲೀನ್ ಮಾಡ್ಕೊಳ್ಳೋದಾದರೆ ಒಳಗಡೆ ಸ್ಟೀಲ್ ಡ್ರಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಬನ್ನಿ ಇದೆಲ್ಲ ಕ್ಲೀನ್ ಮಾಡೋಣ. ಸೊ ಗ್ಯಾಸ್ಕೆಟ್ ಆದಮೇಲೆ ಟ್ಯೂಬ್ ಎಲ್ಲ ಇದು ಒಳಗಡೆ ಬರುತ್ತಲ್ಲ, ಇದು ಡ್ರಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ತೇವಾಂಶ ಏನು ಇದ್ರೂ ತೇವಾಂಶನೆಲ್ಲ ಒಂದು ಮಣಬಟ್ಟೆಯಲ್ಲಿ ಕ್ಲೀನ್ ಮಾಡಿದಾದಮೇಲೆ, ಸೊ ಅದ್ರ ಮೇಲೆ ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡಿದಾದಮೇಲೆ ನೋಡೋದಾದರೆ, ಸೊ ನೋಡ್ಬೋದು ಕ್ಲೀನ್ ಮಾಡಿದಾದ್ಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೊ ಇನ್ನೊಂದು ಮೇನ್ ಥಿಂಗ್ ಏನಂದರೆ, ಇನ್ನೊಂದು ಬಂದು ನಿಮಗೆ 4ನೇ ಪಾಯಿಂಟ್ ಬಂದು, ಸೊ ಇದು ಬಂದು ನಿಮಗೆ ಎಮರ್ಜೆನ್ಸಿ ಎಕ್ಸಿಸ್ಟ್ ಅಂತಾರೆ. ಇದಂತೂ ಇದಕ್ಕೆ ತುಂಬ ಇಂಪಾರ್ಟೆಂಟು. ಸೊ ಇದರಲ್ಲಿ ಏನಪ್ಪ ಅಂದರೆ, ನೀವು ಒಳಗಡೆ ವಾಷಿಂಗ್ ಆದಮೇಲೆ ಸೊ ನೀರು ಏನಾದರೂ ಡಸ್ಟ್ ಎಲ್ಲ ಬಂದು ಇಲ್ಲಿ ಫಾರ್ಮೇಷನ್ ಆಗಿರುತ್ತೆ, ಅಂದರೆ ಇಲ್ಲೆಲ್ಲ ಕುತ್ಕೊಂಡಿರುತ್ತೆ. ಸೊ ಎಮರ್ಜೆನ್ಸಿ ಎಕ್ಸಿಸ್ಟಲ್ಲಿ ಸೊ ಅದು ಎಲ್ಲಿ ಅಂತ ಕಂಪ್ಲೀಟ್ ನೀವು ಓಪನ್ ಮಾಡಿ ತೋರಿಸ್ತೀನಿ. ಅದರಲ್ಲಿ ಇರೋ ನೀರೆಲ್ಲ ಖಾಲಿ ಮೇಲೆ ಬರುತ್ತಲ್ಲ ಚಿಕ್ಕ ಪೈಪಲ್ಲಿ, ಸೊ ಆ ನೀರೆಲ್ಲ ನಾವು ಹೊರಗಡೆ ತೆಗೆದುಬಿಟ್ಟು ಫಸ್ಟ್ ಥಿಂಗ್ ಈ ನೀರು ಹತ್ತತ್ರ ನಿಮಗೆ ಕೆಲವು ವಾಷಿಂಗ್ ಮಿಷಿನಲ್ಲಿ 1 ಲೀಟ್ರ್ವರೆಗೂ ಇಲ್ಲ 1/2 ಲೀಟ್ರ್ವರೆಗೂ ನೀರು ಇರುತ್ತೆ, ಸ್ಟಾಕ್ ಆಗಿರುತ್ತೆ. ಮಿನಿಮಮ್ 1/2 ಲೀಟ್ರ್ ಇರುತ್ತೆ. ಸೊ ಆ ನೀರನ್ನ ಖಾಲಿ ಮಾಡಿದಾದ್ಮೇಲೆ
ಸೊ ಒಳಗಡೆ ಇದು ಬರುತ್ತಲ್ಲ ಥ್ರೆಡ್, ಆ ಥ್ರೆಡ್ನ ಸ್ವಲ್ಪ ಓಪನ್ ಮಾಡಬೇಕು. ಇದೇ ಬಂದಂತೆ ಇದರಲ್ಲಿ ಆಲ್ರೆಡಿ ಇದರಲ್ಲಿ ನೀರು ಬಂದ್ಬಿಟ್ಟಿರುತ್ತೆ. ಸೊ ಇದರಲ್ಲಿ ಅಷ್ಟೊಂದು ನೀರು ಇರೋದಿಲ್ಲ. ಸೊ ಏನಾದರೂ ಡಸ್ಟು ಆ ಥರ ಇರುತ್ತೆ. ಸೊ ಆ ಡಸ್ಟ್ನೆಲ್ಲ ನಾವು ಮೇಯ್ನ್ ಕ್ಲೀನ್ ಮಾಡ್ಕೋಬೇಕು. ಇಲ್ಲೇ ಜಾಸ್ತಿ ಗಲೀಜು ಎಲ್ಲ ಕುತ್ಕೊಳ್ಳೋದು, ಕಾಯಿನ್ಸ್ ಎಲ್ಲ ಬಟನ್ಸ್ ಇಲ್ಲಿ ಏನೋ ಒಂದು ಬಂದಿರುತ್ತೆ. ಇಲ್ಲಿ ನಿಮ್ಮ ಬಟ್ಟೆಯಲ್ಲಿ ಏನಾದರೂ ಬಂದಿದ್ರೆ ಇಲ್ಲಿ ಬಂದು ಕುತ್ಕೊಂಡಿರುತ್ತೆ. ಸೊ ಅದನ್ನೆಲ್ಲ ನೀವು ಕ್ಲೀನ್ ಮಾಡ್ಕೋಬೇಕು. ಸೊ ನೋಡ್ಬೋದು ಸ್ವಲ್ಪ ಗಲೀಜಿದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಒಳಗಡೆ ಎಲ್ಲ ನೋಡ್ಬೋದು. ಅಲ್ಲಿ ಬಂದು ನಿಮಗೆ ಫಿಲ್ಟರ್ ಎಲ್ಲ ಇರುತ್ತೆ. ಆ ಫಿಲ್ಟ್ರಿಂದ ನೀವು ಹೊರಗಡೆ ಬಂದು ಕ್ಲೀನಾಗಿ ಓಡಿಸ್ಕೊಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಫೈನಲಿ ನೀವು ಏನು ಮಾಡಬೇಕಂದ್ರೆ, ನೀವು ಒಳಗಡೆ ತುಂಬಾ ತೇವಾಂಶ ಇರೋದ್ರಿಂದ ಜಾಸ್ತಿ ಇಲ್ಲೇ ನಿಮಗೆ ಸ್ಮೆಲ್ ಆಗೋಣ ಬರೋದು. ಸೊ ಆ್ಯಕ್ಚುಲಿ ನಾವು ಡೈಲಿ ವಾಶ್ ಯೂಸ್ ಮಾಡೋವಾಗೆಲ್ಲ ನಾವು ಕ್ಲೀನ್ ಮಾಡ್ತಾ ಇರ್ತೀವಿ. ಅದರಿಂದ ಅಷ್ಟೊಂದು ಡಸ್ಟ್ ಏನು ಗೊತ್ತಾಗಲ್ಲ. ಸೊ ನಿಮಗೂ ಒಂದು ಐಡಿಯಾ ಬರಲಿ ಅಂದ್ಬಿಟ್ಟು ಒಂದು ಕಂಪ್ಲೀಟ್ ಫುಲ್ ವಿಡಿಯೋ ಮಾಡಿಸ್ತಾ ಇದ್ದೀನಿ. ಸೊ ಏನೆಲ್ಲ ಕ್ಲೀನ್ ಮಾಡಬೇಕು ಅಂತ ನಿಮಗೂ ಒಂದು ಜನರಲಾಗಿ ಒಂದು ಐಡಿಯಾ ಬರುತ್ತೆ ಅಂತ. ಸೊ ಈ ವಿಡಿಯೋ ನಿಮ್ಗೆ ಯಾರೆಲ್ಲ ಇಲ್ಲಿವರೆಗೂ ನೋಡ್ತಾ ಇದ್ದೀರಾ, ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫುಲ್ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವಿಡಿಯೋ ನೋಡಿ. ಸೊ ತುಂಬಾ ಯೂಸ್ ಆಗುತ್ತೆ ನಮಗೂ. ಇದೇ ಥರ ನಿಮಗೆ ಒಂದು ಒಳ್ಳೆ ಕಂಟೆಂಟ್ ಮಾಡ್ತಾ ಇರ್ತೀವಿ. ಸೊ ನೋಡೋದಾದರೆ ನೋಡಿ, ಒಂದ್ಸರಿ ನಾವು ಕ್ಲೀನ್ ಮಾಡಿದಾದ್ಮೇಲೆ ಈ ಥರ ಕಾಣಿಸುತ್ತೆ. ಅದಾದಮೇಲೆ ನಿಮಗೆ ವಾಷಿಂಗ್ ಮಿಷಿನ್ ಬಾಡಿ ಮೇಲೆ ಏನಾದರೂ ಡಸ್ಟ್ ಆ ಥರ ಇತ್ತಂದ್ರೆ ಅದು ಕ್ಲೀನ್ ಮಾಡ್ಕೊಳ್ಳಿ. ಸೊ ಇದು ಇಷ್ಟೆಲ್ಲ ಆದಮೇಲೆ ನಾವು ಮೇಯ್ನ್ ಥಿಂಗ್ ಏನು ಮಾಡಬೇಕಪ್ಪ ಅಂದರೆ, ನೀವು ವಾಷಿಂಗ್ ಮಿಷಿನ್ ಎಲ್ಲ ಕ್ಲೀನ್ ಆದಾದಮೇಲೆ ಅಟ್ಲೀಸ್ಟ್ ಒಂದು 10-20 ನಿಮಿಷ ನೀವು ಎಲ್ಲ ಅಂದರೆ ಇದು ಮೇಯ್ನ್ ಡೋರ್ ಎಲ್ಲ ಓಪನ್ ಮಾಡಿಬಿಟ್ರೆ ಗಾಳಿಗೆಲ್ಲ ಒಳಗಡೆ ತೇವಾಂಶ ಇದ್ದರೆ ಹಾರ್ಕೊಬಿಡುತ್ತೆ. ಅಂದರೆ ಸೊ ಅದು ಮೇಲೆ ಕ್ಯಾಪ್ ಆಗಲಿ, ಟ್ರೈ ಬರುತ್ತಲ್ಲ, ಸೊ ಲಿಕ್ವಿಡ್ ಹಾಕೋ ಟ್ರೈ ಆಗಲಿ, ಹೊರಗಡೆ ಟ್ಯೂಬು ಎಲ್ಲ ಕಂಪ್ಲೀಟ್ ಓಪನ್ ಮಾಡಿ ಕೆಳಗಡೆ ಎಮರ್ಜೆನ್ಸಿ ಎಕ್ಸಿಟ್ಟು. ಸೊ ಇದೆಲ್ಲ ಓಪನ್ ಮಾಡಿ ಇಟ್ಟರೆ ಒಳಗಡೆ ತೇವಾಂಶ ಏನೇ ಇದ್ದರೂ ನಿಮ್ಮ ಗಾಳಿಗೆ ಹಾರ್ಕೊಂಬಿಡುತ್ತೆ. ಮೈನ್ ನಾಲ್ಕು ಕಡೆ ನೀವು ಮೈನ್ ಕ್ಲೀನ್ ಮಾಡ್ಕೊಂಡಿರ್ಬೇಕು. ಒಂದು ಬಂದು ನೀವು ಹಿಂದೆಗಡೆ ನೀರು ಸಪ್ಲೈ ಆಗುತ್ತಲ್ಲ, ಸೊ ಅಲ್ಲಿ ಅವಾಗ ಫಿಲ್ಟ್ರ್ ಇರುತ್ತೆ. ಆ ಫಿಲ್ಟರ್ನೆಲ್ಲ ಕ್ಲೀನ್ ಮಾಡ್ತಾ ಇರಬೇಕು. ಯಾಕೆಂದರೆ ಡ್ರಮ್ಮಿಂದ ನಿಮಗೆ ಡಸ್ಟ್ ಬರ್ತಾ ಇರುತ್ತೆ. ಸೊ ಆ ಡಸ್ಟ್ ಎಲ್ಲ ನಿಮಗೆ ಅಲ್ಲಿ ಕಲೆಕ್ಟ್ ಆಗಿರುತ್ತೆ. ಸೊ ಅದ್ರ ಮೂಲಕ ನಿಮಗೆ ಒಳಗಡೆ ಬರೋ ಚಾನ್ಸಸ್ ಇರುತ್ತೆ ಮಿಷಿನ್ ಒಳಗಡೆ. ಸೊ ಅಲ್ಲೊಂದು ಕಡೆ ಮತ್ತೆ ಟ್ರೈ ಮತ್ತು ಟ್ಯೂಬು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡೋದ್ರೆ ಒಳ್ಳೆ ಬೆಸ್ಟ್ ಅನಿಸುತ್ತೆ.